ನೆಗಡಿ, ಶೀತ, ಕೆಮ್ಮು, ಎದೆಯಲ್ಲಿ ಕಟ್ಟಿದಂಥ ಕಫ, ಗಂಟ್ಲ ಕೆರೆತವನ್ನು ಕಡಿಮೆ ಮಾಡಲಿಕ್ಕೆ ವೀಳ್ಯದೆಲೆಗಳ ಮೇಲೆ ಸ್ವಲ್ಪ ಆಕಳ ತುಪ್ಪವನ್ನು ಸವರ್ಕೊಳ್ಳಿ. ಆಕಳ ತುಪ್ಪ ಕೆಮ್ಮು, ಕಫವನ್ನು ಕರಗಿಸಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಎಲೆಗಳ ಮೇಲೆ ಅರಿಶಿಣವನ್ನು ಸಿಂಪಡಿಸ್ಕೊಳ್ಳಿ. ಸ್ವಲ್ಪ ವೀಳ್ಯದೆಲೆಯನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಲವಂಗವನ್ನು ಚುಚ್ಕೊಳ್ಳಿ. ಪಾತ್ರೆಯಲ್ಲಿ ಸ್ವಲ್ಪ ಬೆಲ್ಲ ಹಾಗೆ ನೀರು ಹಾಕಿಬಿಟ್ಟು ಬೆಲ್ಲ ಕರಗಿಸ್ಕೊಳ್ಳಿ. ಎಲೆಗಳನ್ನು ಅದರಲ್ಲಿ ಹಾಕಿ ಹಾಗೆ ತುಳಸಿ ಎಲೆಗಳನ್ನು ಕೂಡ ಹಾಕ್ಬೋದು. ಚೆನ್ನಾಗಿ ಕಷಾಯವನ್ನು ಕುದಿಸ್ಕೊಂಡು ತಯಾರಿಸ್ಕೊಳ್ಳಿ. ಅರ್ಧ ಲೋಟ ಕಷಾಯಕ್ಕೆ ಮತ್ತೆ ಅರ್ಧ ಲೋಟ ಬಿಸಿ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ದಿನಕ್ಕೆ 2 ಬಾರಿ ಕುಡಿಯೋದ್ರಿಂದ ಕೆಮ್ಮು, ಕಫ, ಗಂಟ್ಲಲ್ಲಿ ಕೆರೆತ ಹಾಗೂ ಎದೆಯಲ್ಲಿ ಕಟ್ಟಿದಂಥ ಕಫ ನಿವಾರಣೆ ಆಗುತ್ತೆ. ಇಂತಹ ಹೆಲ್ತ್ ಟಿಪ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.